ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್. ಶಿರಾ ನಗರದ ಕೆಎಸ್ಆರ್ಟಿಸಿ ಡಿಪೋದಲ್ಲಿ ಡ್ರೈವರ್ ವಾಹನ ತೊಳೆಯುವ ವೇಳೆ ಅವಘಡ ಸಂಭವಿಸಿ ಸ್ಥಳದಲ್ಲಿ ಸಾವನ್ನಪ್ಪಿರುತ್ತಾನೆ. ದಿನಾಂಕ 29/9/2019 ಶಿರಾ ನಗರದ ಕೆಎಸ್ಆರ್ಟಿಸಿ ಡಿಪೋದಲ್ಲಿ ನಾಗೇಂದ್ರ ಎಂಬ 37 ವರ್ಷದ ಚಾಲಕ ಗ್ಲಾಸ್ ಕ್ಲೀನ್ ಮಾಡಿಕೊಂಡು ಬರಲು ಬಸ್ ಅನ್ನು ರ್ಯಾಂಪ್ ಬಳಿ ಕೊಂಡೊಯ್ಯುವಾಗ ಅಚಾನಕ್ ಆಗಿ ಸಂಭವಿಸಿದ ಅವಘಡದಲ್ಲಿ ಬೆಳಗ್ಗೆ 8:45 ಸುಮಾರಿಗೆ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾನೆಂದು ತಿಳಿದು ಬಂದಿರುತ್ತದೆ. ಮೃತನು ಶಿರಾ ತಾಲೂಕು ಎಲದಬಾಗಿ ಗ್ರಾಮಕ್ಕೆ ಸೇರಿದ್ದು, ಹೆಂಡತಿ ಹಾಗೂ 5 ವರ್ಷದ ಹೆಣ್ಣು 6 ತಿಂಗಳ ಗಂಡು ಮಗುವನ್ನು ಅಗಲಿದ್ದಾರೆ. ಸ್ಥಳಕ್ಕೆ ಶಿರಾ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ರಂಗಶಾಮಯ್ಯ ಹಾಗೂ ಸಿಬ್ಬಂದಿ ಕೆಎಸ್ಆರ್ಟಿಸಿಗೆ ತೆರಳಿ ಅವಘಡ ಸಂಭವಿಸಿರುವ ಸ್ಥಳ ವೀಕ್ಷಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಪ್ರಕರಣವನ್ನು ದಾಖಲಿಸಿ ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಶಿರಾ ಸಾರ್ವಜನಿಕ ಆಸ್ಪತ್ರೆಯ ಬಳಿ ಮೃತರ ತಂದೆ ತಾಯಿ ಹಾಗೂ ಬಂಧುಗಳನ್ನು ಶ್ರೀ ಟಿವಿ ತಂಡ ಮಾತನಾಡಿಸಿದಾಗ ಗೊತ್ತಾಯ್ತು, ನಿಮಗೆ ನಮ್ಗೆ 9:30 ಅದೇ ವಾಲ್ಟ್ ಬಂದಿದ್ದ. ನಿಮಗೆ ಗೊತ್ತಾಗಿದ್ದು 9:00 ಆಸ್ಪತ್ರೆ ಸೇರಿಸಿದ್ದಾರೆ? ಸೇರಿಸವ್ರೆ ಅಂತ ನನ್ನ ತಮ್ಮ ಇನ್ನೊಬ್ಬ ಎರಡನೇನು ಫೋನ್ ಬಂದು ಮನೆ ತಪ್ಪ ಹಂಗೆ ಬಂದ ಸೇರಿಸವ್ರೆ ಅಂತಪ್ಪ. ಯಾರು ಬೋದ್ಬಿಟ್ಟ ಅವನು? ಎಷ್ಟು ಜನ ಮಕ್ಕಳು? ಅವನಿಗೆ 2 ಮಕ್ಕಳು, 1 ಗಂಡು, 1 ಹೆಣ್ಣು. ಎಷ್ಟು ವಯಸ್ಸು ಯಾರಿಗೆ? ಮಕ್ಕಳು, ಮಕ್ಕಳಿಗೆ 6 ತಿಂಗಳು ಅಂತ ಸ್ವಾಮಿ, 6 ತಿಂಗಳು, 4 ವರ್ಷ. ಅವನೇ ಮಗ. ಮಗ ಎಲ್ಲ ನಿಮಗೆ ಸಂಸಾರ ಜವಾಬ್ದಾರಿ ತಗೊಂಡಿದ್ದ? ನಮ್ಮ ಹೆಸರು ಶಿವಗಂಗಮ್ಮ ಅಂತ. ಇನ್ನು ಮಗ 35 ವರ್ಷ ಆಗಿತ್ತು. ಇನ್ನು ಎಮ್ಗೂ ಕಡಿಮೆ ಚಿಕ್ಕ ವಯಸ್ಸು. ಡಿಪೋ ಬಳಿ ಕೆಎಸ್ಆರ್ಟಿಸಿಯ ಕಾರ್ಮಿಕ ವಿಭಾಗದ ಅಧಿಕಾರಿಗಳನ್ನು ಮಾತನಾಡಿಸಿದಾಗ ಅಮೌಂಟ್ ಅದು ಕೊಡ್ತೇವೆ, ಮತ್ತೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ಅನುಕಂಪ ಆಧಾರಿತ ಹುದ್ದೆ ಅಂತ ಹೇಳ್ಬಿಟ್ಟು ಕೊಡ್ತೇವೆ. ಸಂಸ್ಥೆಯಿಂದ ಏನು ಬರಬೇಕಿಲ್ಲ. ಗ್ರಾಜ್ಯುಟಿ ಅಪ್ ಟು ರಿಟೈರ್ಡ್ ವರೆಗೂ ಕ್ಯಾಲ್ಕುಲೇಟ್ ಮಾಡಿಕೊಡ್ತೀರಾ? ಅದು ಗ್ರಾಜ್ಯುಟಿ ಇಲ್ಲ, ಅಪ್ ಟು ಅವರು ಡೆತ್ ಆಗಿರುವಂಥ ಒಂದು ಡೇಟ್ ವರೆಗೂ ನಾವು ಅವ್ರಿಗೆ ಗ್ರಾಜ್ಯುಟಿನ ಇದು ಮಾಡಿ. ಕಾಂಪನ್ಸೇಷನ್ ಆ್ಯಕ್ಟ್ ಅಂಡರಲ್ಲಿ ಅವ್ರಿಗೆ ರಿಮೈನಿಂಗ್ ಸರ್ವಿಸ್ ಅಂಡರಲ್ಲಿ ಎಷ್ಟು ಸರ್ವಿಸ್ ಇದೆ ಅದರ ಒಂದು ಸ್ಲ್ಯಾಬ್ ಇರುತ್ತೆ, ಅದು ಆ್ಯಕ್ಟ್ ಅಂಡರಲ್ಲಿ ಅದ್ರ ಪ್ರಕಾರ ಅವ್ರಿಗೆ ರಿಮೈನಿಂಗ್ ಸರ್ವಿಸ್ಗೆ ಅಮೌಂಟ್ ಏನು ಕೊಡಬೇಕು, ಅದು ಆ್ಯಕ್ಟ್ ಎಫು, ಎಲ್ ಎನ್ಕ್ಯಾಶ್ಮೆಂಟ್, ಎಲ್ಲಿದ್ರೆ ಎಲ್ ಎನ್ಕ್ಯಾಶ್ಮೆಂಟು, ಒಟ್ಟಲ್ಲಿ ಏನು ಕೊಡಬೇಕು ಸಂಸ್ಥೆಯಿಂದ ಎಲ್ಲನೂ ಕೊಡ್ತದೆ. ಹೌದು ಹೌದು, ಅವರು ಮನೆಯವರು ಪತ್ನಿಯವರು ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಆಗಿದೆ, ಸೊ ಅದನ್ನು ನೋಡಿಕೊಂಡು ಅದೇನು ಸಹ ಕೊಡ್ತದೆ. ಈಗ 5-6 ಮಂತ್ಸ್ ಆಗುತ್ತೆ. 5-6 ಮಂತ್ಸ್ ಏನಿಲ್ಲ, ಈಗ ಅವರು ಡೆತ್ ಸರ್ಟಿಫಿಕೇಟ್ಸ್ ಎಲ್ಲ ತೊಗೊಂಡು ವಿತಿನ್, ಬಟ್ ಅನುಕಂಪ ಆಧಾರಿತ ಹುದ್ದೆದು ಸ್ವಲ್ಪ ಅಲ್ಲಿ ಡಿಲೇ ಆಗುತ್ತೆ. ಯಾಕೆಂದರೆ ಅವ್ರಿಗಿಂತ ಮುಂಚೆ ಸೀನಿಯಾರಿಟಿ ಪ್ರಕಾರ ನಾವು ಅದನ್ನು ಜ್ಯೇಷ್ಠತೆ ಪ್ರಕಾರ ಪರಿಗಣಿಸಿರೋದ್ರಿಂದ ಸೊ ಅದು ಸ್ವಲ್ಪ ಡಿಲೇ ಆಗ್ಬೋದು. ಹಾಂ, ಪೆನ್ಷನ್ನು ಬರುತ್ತೆ. ಪೆನ್ಷನ್ ಈಗ ಏನು ಕ್ಲೈಮ್ ಅಲ್ಲಿ ಕಳಿಸ್ಬೇಕು ಆಫೀಸ್ಗೆ, ಸೊ ಪೆನ್ಷನ್ದು ಮತ್ತೆ 2011 ಅಲ್ಲಿ ಜಾಯ್ನ್ ಅಂತ ಹೇಳ್ತಿದ್ರೆ ಅದಕ್ಕೆ 8 ಇಯರ್ಸ್ ಸರ್ವಿಸ್, 9 ಇಯರ್ಸ್ ಬರ್ಬೋದು. ಅದಕ್ಕೆ ದಿನಾಂಕ 29/9/2019 ಶಿರಾ ನಗರದ ಅಂಬೇಡ್ಕರ್ ಭವನದಲ್ಲಿ ನೂತನವಾಗಿ ಸಾಮಾಜಿಕ ಸಂಘರ್ಷ ಸಮಿತಿಯನ್ನು ಸ್ಥಾಪಿಸುವ ಸಲುವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗಗಳ ಮುಖಂಡರುಗಳ ಸಭೆ ಕರೆಯಲಾಯಿತು. ದಿನಾಂಕ 29/9/2019 ಶಿರಾ ನಗರದ ಅಂಬೇಡ್ಕರ್ ಭವನದಲ್ಲಿ ನೂತನವಾಗಿ ಸಾಮಾಜಿಕ ಸಂಘರ್ಷ ಸಮಿತಿಯನ್ನು ಸ್ಥಾಪಿಸುವ ಸಲುವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರ ಮುಖಂಡರ ಸಭೆ ಕರೆಯಲಾಯಿತು. ಬಹಳ ಅದ್ದೂರಿಯಾಗಿ ಅದ್ಭುತವಾಗಿ ಸಂಘಟನೆಗಳು ನಂತರ ದಿನಗಳಲ್ಲಿ ಯಾಕಂದ್ರೆ ನಮ್ಮ ಸಮಾಜವೇ ಆ ಸ್ಥಿತಿ. ಹೋರಾಟದಲ್ಲಿ ಮೊದಲು ಇದ್ದಂತಹ ಸ್ಕೂಲಿಂಗ್ ಆಸಕ್ತಿ ನಂತರ ದಿನಗಳಲ್ಲಿ ಇರಲ್ಲ. ಮುಂದಿನ ದಿನದಲ್ಲಿ ನೀವು ಆಸಕ್ತಿಯನ್ನು ಇನ್ನು ಹಲವಾರು ಸಂಘಟನೆಗಳು ಹಾಗೂ ಹೋರಾಟಗಳನ್ನ ಮಾಡಿದ್ದಾವೆ. ಯಾಕೆ ನಮ್ಮ ಸಮಸ್ಯೆಗಳು ಬಗೆಹರಿಸಿಲ್ಲ, ನಮ್ಮ ಸಮಸ್ಯೆಗಳು ಯಾಕೆ ಬಗೆಹರಿಸಿಲ್ಲ? ಈಗ ಹೆಚ್ಚು ಕಮ್ಮಿ 20 ಲಿಸ್ಟ್ ಮಾಡಿದ್ದಾರೆ, 20 ಸಮಸ್ಯೆಗಳನ್ನು ಲಿಸ್ಟ್ ಮಾಡಿದ್ದಾರೆ. ಇವು ಎಲ್ಲ
ಇದರ ಸಮಸ್ಯೆ ರಾಜಕೀಯ, ಇದು ರಾಜಕೀಯ ಮಟ್ಟದಲ್ಲಿ ಸಮಸ್ಯೆಗಳು. ನಮ್ಮನ್ನು ಆಳುವಂತ ಏನು ಸರ್ಕಾರಗಳಿದ್ದಾವೆ, ಈ ಸಮಸ್ಯೆಗಳನ್ನ ಅವರು ಸುಲಭವಾಗಿ ಬಗೆಹರಿಸಬಹುದು. ಯಾಕೆ ಈ ಸಮಸ್ಯೆಯನ್ನು ಬಗೆಹರಿಸಿಲ್ಲ? ಯಾಕೆ ಸ್ವತಂತ್ರ ಮತ್ತು 72 ವರ್ಷ ಆದರೂ ನಾವು ಸೈಟ್ ಬೇಕು, ಜಮೀನು ಬೇಕು, ಆಮೇಲೆ ಏನು ದೌರ್ಜನ್ಯ ತಪ್ಪಾಗಿ ಅನ್ನೋದು ಈ ದಿನ ಹಂಚಿಸಿದಾಗಿದೆ. ಸಮಾಜದಲ್ಲಿರ್ತಕ್ಕಂಥ ನ್ಯೂನತೆಗಳು, ಸಮಾಜದಲ್ಲಿ ನ್ಯೂನತೆಗಳನ್ನು ಅರಿತುಕೊಂಡು ಸಮಾಜದ ಕೆಳವರ್ಗದ ಮತ್ತು ಆರ್ಥಿಕವಾಗಿ ಹಿಂದುಳಿದಂಥ ಸಮಾಜಕ್ಕೆ ನಮ್ಮ ದೇಶದಲ್ಲಿ ಸ್ವತಂತ್ರ ಸಿಕ್ಕ ಮೇಲೆ ಸಿಗುತ್ತಿದ್ದ ಮುಂಚೆ ಹೇಗಿತ್ತು, ಸಿಕ್ಕ ಮೇಲೆ ಹೇಗಾಯಿತು, ಇವೆರಡನ್ನ ಅಧ್ಯಯನ ಮಾಡಿ ಸಮಾಜದಲ್ಲಿ ಹಿಂದೆ ಉಳಿದಿರ್ತಕ್ಕಂಥ ಹಿಂದುಳಿದ ಜನರಾಗಲಿ, ಅಲ್ಪಶಿಕ್ಷಕರಾಗಲಿ ಮತ್ತು ದೀರ್ಘದೃಷ್ಟರಾಗಿದ್ದಾರೆ, ಇವರು ಎಲ್ಲ ರೀತಿಯ ಮಾರ್ಗಗಳಲ್ಲಿ ಸಂದರ್ಭದಲ್ಲಿ ಸಾಮಾಜಿಕ ಸಂಘರ್ಷ ಸಮಿತಿ ತುಮಕೂರು ಜಿಲ್ಲಾಧ್ಯಕ್ಷರಾದ ಬಿ ನರಸಿಂಹಮೂರ್ತಿ, ಸಾಹಿತಿ ರಾಮಣ್ಣ, ಡಿಎಸ್ಎಸ್ ಸಂಚಾಲಕರಾದ ಟೈ ರಂಗನಾಥ್, ಸಂವಿಧಾನ ಕಾರ್ಯದರ್ಶಿಗಳಾದ ಭೀಮಶಂಕರ್, ನಿವೃತ್ತ ನೌಕರರಾದ ಮಹಾಲಿಂಗಪ್ಪ ಮತ್ತು ಜಯರಾಮಯ್ಯ, ದಲಿತ ಮುಖಂಡರಾದ ಹನುಮಂತರಾಜು, ನರಸಿಂಹಮೂರ್ತಿ, ಶಂಕರ್, ಆಟೋ ಚಾಲಕರು, ರೈತರು ಹಾಗೂ ವಿವಿಧ ಸಂಘಟನೆಯ ಮುಖಂಡರುಗಳು ಹಾಜರಿದ್ದರು. ಶಿರಾ ತಾಲೂಕು ಅಂಬೇಡ್ಕರ್ ಯುವ ಸೇನೆ ವತಿಯಿಂದ ರಾಜ್ಯಾದ್ಯಂತ ನಡೆಯುತ್ತಿರುವ ತನಿಖೆ ವೇಳೆ ಚಾಲಕ ಹಾಗೂ ಮಾಲೀಕರ ಮೇಲಿನ ದೌರ್ಜನ್ಯವನ್ನು ನಿಲ್ಲಿಸಿ ಸೌಜನ್ಯತೆಯಿಂದ ವರ್ತಿಸಲು ಮನವಿ. ದಿನಾಂಕ 29/9/2019 ಶಿರಾ ತಾಲೂಕು ಅಂಬೇಡ್ಕರ್ ಯುವ ಸೇನೆ ವತಿಯಿಂದ ರಾಜ್ಯಾದ್ಯಂತ ನಡೆಯುತ್ತಿರುವ ತನಿಖೆ ವೇಳೆ ವಾಹನದ ಚಾಲಕ ಹಾಗೂ ಮಾಲೀಕರ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಯುವ ಸೇನೆ ತುಮಕೂರು ಜಿಲ್ಲೆಯ ಅಧ್ಯಕ್ಷರಾದ ಗಣೇಶ್ ಜಿ, ಸಿರಾ ತಾಲೂಕು ಅಧ್ಯಕ್ಷರಾದ ಕುಮಾರ್ ಎನ್, ಸಿರಾ ತಾಲೂಕು ಕಾರ್ಯದರ್ಶಿಗಳಾದ ಗೋವಿಂದರಾಜು ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು. ಅಂಬೇಡ್ಕರ್ ಸಂಘರ್ಷ ಸಮಿತಿ ಅಂಬೇಡ್ಕರ್ ಯುವ ಸೇನೆ ವತಿಯಿಂದ ಅಧ್ಯಕ್ಷರಾಗಿದ್ದ ತಾಲೂಕು ಕಾರ್ಯದರ್ಶಿಯಾಗಿರೋ ಗೋವಿಂದರಾಜು, ನಾನು ಗೋವಿಂದರಾಜು. ಇವಾಗ ಏನು ವಾಹನಗಳನ್ನ ತಡೆದು ಪೊಲೀಸ್ನವರು ಅಶೀಲವಾದ ಪದಗಳನ್ನು ಬಳಸಿ ಚಾಲಕರನ್ನು ನಿಂದಿಸ್ತಿದ್ದಾರೆ, ಇದನ್ನು ದಬ್ಬಾಳಿಕೆ ದೌರ್ಜನ್ಯವನ್ನು ನಿಲ್ಲಿಸ್ತೇವೆ ಹೋದರೆ ಅಂಬೇಡ್ಕರ್ ಸೈನ್ಯ ವತಿಯಿಂದ ಉಗ್ರ ಹೋರಾಟವನ್ನು ನಾವು ಮಾಡ್ತೇವೆ. ಯಾವುದೇ ರೀತಿ ಕಾನೂನು ಬಾಹಿರವಾಗಿ ಯಾವುದೇ ಅಂಥ ವಾಹನ ಸಿಕ್ಕಿದರೆ ಅದನ್ನು ಅಂಥ ವಾಹನಗಳನ್ನ ತಪಾಸಣೆ ಮಾಡಲಿ, ಕಾನೂನು ಕ್ರಮ ಜರುಗಿಸಲಿ, ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟಾಗಿ ಇದ್ದಂಥ ಗಾಡಿಗಳನ್ನ ಯಾವುದೇ ಕಾರಣಕ್ಕೂ ಡ್ರೈವರ್ಗಳನ್ನ ಆಗಲಿ ಅಶೀಲ ಪದಗಳಿಂದ ನಿಂತದನ್ನ ನಿಲ್ಲಿಸಬೇಕು ಪೊಲೀಸವರು. ಇವತ್ತು ಏನು ದೇಶಾದ್ಯಂತ ಹಾಗೂ ರಾಜ್ಯಾದ್ಯಂತ ಚಾಲಕರ ಮೇಲೆ ದೌರ್ಜನ್ಯ, ಅಲ್ಲೆ ಹಾಗೂ ದಬ್ಬಾಳಿಕೆ, ದುಪ್ಪಟ್ಟು ಹಣ ವಸೂಲಿ ಏನು ನಡೀತಾ ಇದೆ ಅದನ್ನು ಖಂಡಿಸಿ ನಾವು ಮಾನ್ಯ ಸಂಚಾರಿ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ನಿಮ್ಮ ದಬ್ಬಾಳಿಕೆ ದೌರ್ಜನ್ಯವನ್ನು ನಿಲ್ಲಿಸಿ ಡ್ರೈವರ್ಗಳಿಗೆ ಸೌಜನ್ಯ ಹಾಗೂ ಗೌರವದಿಂದ ವರ್ತಿಸಿ ನಿಮ್ಮ ಏನು ತನಿಖೆ ನಡೆಸ್ತಾ ಇದ್ದೀರೋ ನಿಮ್ಮ ತನಿಖೆಗೆ ನಾವು ಸಹಕಾರ ಕೊಡ್ತೀವಿ. ಯಾವುದೇ ದಾಖಲಾತಿಗಳಿದ್ರೆ ಇಲ್ಲದೆ ಹೋದ ಕಾರಣದಲ್ಲಿ ಆ ದಾಖಲಾತಿಗಳಿಗೆ ಸಂಬಂಧಪಟ್ಟಂತೆ ನೀವು ಜಿಲ್ಲಾ ಅಂಬೇಡ್ಕರ್ ಯುವ ಸೇನೆ ಜಿಲ್ಲಾಧ್ಯಕ್ಷ, ಏನಿವತ್ತು ರಾಜ್ಯ ಮಟ್ಟದಲ್ಲಾಗಿರ್ಬೋದು ಮತ್ತು ರಾಜ್ಯ ಮಟ್ಟದಲ್ಲಾಗಿರ್ಬೋದು ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು ಏನಿವತ್ತು ಸಂಚಾರಿ ನೌಕರರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ, ಸರಿಯಾದ ರೀತಿ ವರ್ತಿಸ್ತಾ ಇಲ್ಲ, ಸಂಚಾರಿ ಪೊಲೀಸ್ನವರಾಗಿರ್ಬೋದು ಅಥವಾ ಆರ್ ಟಿ ಓದವರಾಗಿರ್ಬೋದು ದಬ್ಬಾಳಿಕೆ ತುಂಬ ನಡೀತಾ ಇದೆ. ಇದನ್ನು ಖಂಡಿಸಿ ನಾವಿವತ್ತು ಎಲ್ಲರೂ ಚರ್ಚೆ ಮಾಡ್ತಾ ಇದ್ದೀವಿ. ಇದೇ ರೀತಿ ಮುಂದುವರೆದ್ರೆ ಇದ್ರ ವಿರುದ್ಧ ಉಗ್ರ ಒಂದು ಹೋರಾಟ ಮಾಡ್ತೀವಿ. ಸೌಜನ್ಯದಿಂದ ಅಧಿಕಾರಿಗಳು ಯಾರೇ ಅಧಿಕಾರಿಗಳಾಗಿ ವರ್ತಿಸಿ ಸೌರ್ಜನ್ಯದಿಂದ ವರ್ತಿಸಿದ್ರೆ ಅವರು ಕೂಡ ನಿಮ್ಗೆ ಹಂಗೆ ಸ್ಪಂದಿಸ್ತಾರೆ. ನೀವು ಯಾವಾಗ ಏಕ್ ತಮ್ಮ ಬಾಯಿಗೆ ಬಂದಂಗೆ ಅಶ್ಲೀಲ ಪದಗಳಿಂದ ಬಳಸ್ತೀರಾ ಆ ಪದಗಳನ್ನ ನೀವು ಬಿಡಬೇಕು. ಬಿಡಲಿಲ್ಲ ಅಂತಂದ್ರೆ ದೇಶ ಅಲ್ಲ ರಾಜ್ಯ ತುಂಬ ಹದ್ಗೆಟ್ಟೋಗುತ್ತೆ. ಇವತ್ತೇ ಸಂವಿಧಾನದಲ್ಲಿ ಏನಿದೆ ಆ ರೀತಿ ನೀವು ಕ್ರಮ ಕೈಗೊಳ್ಳಿ. ಅದನ್ನು ಬಿಟ್ಟುಬಿಟ್ಟಿದ್ದೆ ಏಕವಚನದಲ್ಲಿ ಏಕಾಏಕಿ ವೈಯಕ್ತಿಕವಾಗಿ ನಿಂದನೆ ಮಾಡೋದನ್ನು ಬಿಡಿ ಅಂತ ಹೇಳ್ತಾ ಈ ಬಿಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೆ ಅಂಬೇಡ್ಕರ್ ಯುವ ಸೇನೆ ಅಂತ ಹೇಳ್ತಾ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕ್ಷೇತ್ರದ ಮತದಾರರ ಪಟ್ಟಿಗೆ ಸೇರ್ಪಡೆಯಾಗಲು ಚಿದಾನಂದ ಎಂ ಗೌಡ ಕರೆ. ಆಗ್ನೇಯ ಪದವೀಧರ ಕ್ಷೇತ್ರ ಚುನಾವಣೆ
2020 ಜೂನ್ ತಿಂಗಳಲ್ಲಿ ನಡೆಯಲಿದೆ. ಅದಕ್ಕೆ ಪೂರ್ವಭಾವಿಯಾಗಿ ಚುನಾವಣಾಧಿಕಾರಿ ರಾಜ್ಯ ಚುನಾವಣಾಧಿಕಾರಿ ಸಂಜೀವ್ ಕುಮಾರ್ ಅವರು ಕಳೆದ ವಾರ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಆಗ್ನೇಯ ಪದವೀಧರ ಚುನಾವಣೆಗೆ ಪೂರ್ವ ಸಿದ್ಧತೆಯಾಗಿ ಒಂದು ಮತದಾರರ ಪಟ್ಟಿಯನ್ನು ತಯಾರು ಮಾಡ್ತಕ್ಕಂಥ ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅಕ್ಟೋಬರ್ 1ರಿಂದ ನವಂಬರ್ 6ನೇ ತಾರೀಕುವರೆಗೆ ಈ ಹೊಸದಾಗಿ ಮತದಾರರ ಪಟ್ಟಿಯನ್ನು ಸಿದ್ಧ ಮಾಡಿಕೊಳ್ತಕ್ಕಂಥ ಸಿದ್ಧತೆ ಮಾಡಿಕೊಳ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ 1ನೇ ತಾರೀಕಿಂದ. ಈ ಮೂಲಕ ನಾನು ಆಗ್ನೇಯ ಪದವೀಧರ ಕ್ಷೇತ್ರದ 5 ಜಿಲ್ಲೆಗಳು ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ ಹಾಗೂ ದಾವಣಗೆರೆಯ 32 ತಾಲೂಕಿನ ಎಲ್ಲ ಪದವೀಧರ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ಳೋದೇನಂತ ಹೇಳಿದ್ರೆ, ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಪದವೀಧರರು ಕೂಡ ಈ ಬಾರಿ ತಮ್ಮ ಹೆಸರನ್ನು ಮತದಾರರ ಪಟ್ಟಿಯಲ್ಲಿ ನೋಂದಾಯಿಸಿಕೊಳ್ಳಿ. ಎಲ್ಲ ತಾಲೂಕಿನ ಆಯಾ ತಾಲೂಕಿನ ತಹಶೀಲ್ದಾರ್ ಆಫೀಸಲ್ಲಿ ಚುನಾವಣಾಧಿಕಾರಿ ಇರ್ತಾರೆ. ಆ ಚುನಾವಣಾಧಿಕಾರಿ ಇದಕ್ಕೆ ನೋಂದಣಾಧಿಕಾರಿಯಾಗಿರ್ತಾರೆ. ಪ್ರತಿಯೊಬ್ಬ ಗ್ರ್ಯಾಜುಯೇಟ್ BA, BSc, BCOM, ಇಂಜಿನಿಯರಿಂಗ್, ಮೆಡಿಕಲ್, BSc, AG ಯಾವುದೇ ಗ್ರ್ಯಾಜುಯೇಷನ್ ಮಾಡ್ತಿರ್ತಕ್ಕಂಥ ಪದವೀಧರರು ಇದಕ್ಕೆ ತಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳೋದಕ್ಕೆ ಅರ್ಹರಾಗಿರ್ತಾರೆ. ಒಂದು ಫಾರ್ಮ್ ನಂಬರ್ 18 ಅದನ್ನು ಭರ್ತಿ ಮಾಡಿ ಅದರ ಜೊತೆಗೆ ತಮ್ಮ ಪದವಿ ಪ್ರಮಾಣ ಪತ್ರ ಮತ್ತು ಒಂದು ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ, ಜೊತೆಗೆ ತಮ್ಮ ವಿಳಾಸ ದೃಢೀಕರಣ ಪತ್ರ, ಅಂದರೆ ಅದು ಆಧಾರ್ ಆಗಿರ್ಬೋದು ಅಥವಾ ವೋಟರ್ ID ಆಗಿರ್ಬೋದು ಅಥವಾ ಬ್ಯಾಂಕ್ ಪಾಸ್ಬುಕ್, ಗ್ಯಾಸ್ ಕನೆಕ್ಷನ್ ಅಥವಾ ಎಲೆಕ್ಟ್ರಿಸಿಟಿ ಬಿಲ್, ಈ ರೀತಿ ಯಾವುದೇ ಒಂದು ವಿಳಾಸ ದೃಢೀಕರಣ ಪತ್ರವನ್ನು ಕೊಡಬೇಕಾಗುತ್ತೆ. ಇಷ್ಟನ್ನು ತೆಗೆದುಕೊಂಡೋಗಿ ಸಂಬಂಧಿಸಿದ ತಹಶೀಲ್ದಾರ್ ಚುನಾವಣಾಧಿಕಾರಿಗೆ ಕೊಟ್ಟರೆ ಅಲ್ಲಿ ನಿಮ್ಮ ಹೆಸರುಗಳನ್ನು ನೋಂದಾವಣೆ ಮಾಡ್ತಾರೆ. ನಾನು ಈ ಬಾರಿ ಈ ಪದವೀಧರ ಕ್ಷೇತ್ರದ ಆಕಾಂಕ್ಷಿ ಅಭ್ಯರ್ಥಿಯಾಗಿದ್ದೇನೆ. ಭಾರತೀಯ ಜನತಾ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ನಾನು ಈ ಬಾರಿ ಭಾರತೀಯ ಜನತಾ ಪಕ್ಷದ ಬೆಂಬಲದೊಂದಿಗೆ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ MLC ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತೇಳಿ ನಮ್ಮ ಪಕ್ಷದ ಎಲ್ಲ ಹಿರಿಯರ ಗಮನಕ್ಕೆ ತಂದು ನಾನು ಈಗಾಗಲೇ ಕಳೆದ 4 ತಿಂಗಳಿಂದ ಕೂಡ ಈ ಮತದಾರರನ್ನು ಭೇಟಿಯಾಗಿ, ಪದವೀಧರರನ್ನು ಭೇಟಿಯಾಗಿ ಅವರನ್ನು ಅವರಿಗೆ ತಿಳುವಳಿಕೆ ನೀಡುವಂಥ ಪ್ರಕ್ರಿಯೆಯಲ್ಲಿ ನಾನು ಕಳೆದ 4 ತಿಂಗಳಿಂದ ನಾನು ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದೇನೆ ಪಕ್ಷದ ಪರವಾಗಿ. ಆ ಕೆಲಸ ಈಗಾಗಲೇ ಸುಮಾರು 20 ತಾಲೂಕುಗಳಿಗೆ ಭೇಟಿ ಕೊಟ್ಟು ನಾನು ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದೇನೆ. ಎಲ್ಲ ಕಡೆ ಎನ್ರೋಲ್ಮೆಂಟ್ಸ್ಗೆ ಸಂಬಂಧಿಸಿದ ಎಲ್ಲ ಅಪ್ಲಿಕೇಶನ್ ಫಾರ್ಮನ್ನು ಕೊಟ್ಟು ನೋಂದಾವಣೆ ಪ್ರಕ್ರಿಯೆ ನಡೀತಾ ಇದೆ. ಮುಂದುವರೆದು ಈ 5 ಜಿಲ್ಲೆಗಳಲ್ಲಿ ಸುಮಾರು 10 ಲಕ್ಷಕ್ಕೂ ಹೆಚ್ಚು ಜನ ಪದವೀಧರರಿದ್ದಾರೆ. ಅದರಲ್ಲಿ ಕನಿಷ್ಠ 5 ಲಕ್ಷ ಪದವೀಧರರು ನಿರುದ್ಯೋಗಿಗಳಾಗಿದ್ದಾರೆ. ಹಾಗಾಗಿ ನಾನು ಈ ಕ್ಷೇತ್ರಕ್ಕೆ ಬರ್ತಿರೋ ಉದ್ದೇಶ ಏನಂತ ಹೇಳಿದ್ರೆ, ನಿರುದ್ಯೋಗಿ ಪದವೀಧರರ ಸಮಸ್ಯೆಗಳು ಹಲವಾರಿದೆ. ನಿರುದ್ಯೋಗಿ ಪದವೀಧರರಿರ್ಬೋದು, ಹಾಗೆಯೇ ಉದ್ಯೋಗದಲ್ಲಿರ್ತಕ್ಕಂಥ ಪದವೀಧರರು, ಸರ್ಕಾರಿ ನೌಕರರು, ಪದವೀಧರ ನೌಕರರು ಎಲ್ಲರೂ ಕೂಡ ಒಂದೊಂದು ರೀತಿಯಲ್ಲಿ ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ. ಆ ಎಲ್ಲ ಸಮಸ್ಯೆಗಳಿಗೆ ಒಂದು ಸರ್ಕಾರದ ಹಂತದಲ್ಲಿ ಅವರ ಪ್ರತಿನಿಧಿಯಾಗಿ ನಾನು ಅವರ ಕಷ್ಟ ಸುಖಗಳಿಗೆ, ಅವರ ಒಂದು ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅನ್ನೋ ಒಂದು ಕಾರಣಕ್ಕಾಗಿ ನಾನು ಈ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇನೆ. ಅದರಲ್ಲಿ ಮೊದಲನೇದಾಗಿ ನನ್ನ ಒಂದು ಕೆಲವು ನನ್ನದೇ ಆದಂಥ ಆಲೋಚನೆಗಳಿದ್ದಾವೆ ಈ ಪದವೀಧರ ಕ್ಷೇತ್ರಕ್ಕೆ. ಅದರಲ್ಲಿ ಮೊದಲನೇದು, ಒಂದು ತಾಲೂಕಿಗೆ ಒಂದು ಪದವೀಧರ ಕೋಆಪರೇಟಿವ್ ಬ್ಯಾಂಕ್ ಅಥವಾ ಸೊಸೈಟಿಯನ್ನು ತೆರೆಯೋದ್ರ ಮುಖಾಂತರ ಹೊಸದಾಗಿ ಪದವಿಯನ್ನು ಮುಗಿಸ್ಕೊಂಡ್ಬಂದಂಥ ಗ್ರ್ಯಾಜುಯೇಟ್ಸ್ಗಳಿಗೆ ಹಣಕಾಸಿನ ನೆರವನ್ನು ನೀಡೋದಿರ್ಬೋದು, ಹಾಗೆಯೇ ತಾಲೂಕಿಗೆ ಒಂದರಂತೆ ಒಂದೊಂದು ಕೌಶಲ್ಯ ಅಭಿವೃದ್ಧಿ ಶಿಬಿರಗಳನ್ನು ನಡೆಸೋದ್ರ ಮುಖಾಂತರ ಪ್ರತಿ ವರ್ಷ ತಾಲೂಕು ಪ್ರತಿ 32 ತಾಲೂಕಲ್ಲೂ ಕೂಡ ಶಿಬಿರಗಳನ್ನು ನಡೆಸೋದ್ರ ಮುಖಾಂತರ ಅಲ್ಲಿ ಅವರಿಗೆ ಉದ್ಯೋಗಾವಕಾಶಗಳು ಲಭ್ಯ ಆಗೋ ರೀತಿ ಮಾಡೋದು, ಹಾಗೆ ವರ್ಷಕ್ಕೊಮ್ಮೆ ಉದ್ಯೋಗ ಮೇಳಗಳನ್ನು ಮಾಡೋದ್ರ ಮುಖಾಂತರ ಸರ್ಕಾರಿ ನೌಕರ ಸರ್ಕಾರಿ ಉದ್ಯೋಗ ಇರ್ಬೋದು ಅಥವಾ ಖಾಸಗಿ ಕಂಪನಿಗಳು ಆಹ್ವಾನ ಮಾಡಿ ತಾಲೂಕು ವೈಸ್ ಉದ್ಯೋಗ ಮೇಳ ಮಾಡೋದ್ರ ಮುಖಾಂತರ ಉದ್ಯೋಗವನ್ನು ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡುವಂಥ ಕೆಲಸ ಇರ್ಬೋದು. ಹಾಗೆ ಸರ್ಕಾರಿ ಶಾಲಾ ಶಿಕ್ಷಕರು, ಪ್ರಾಥಮಿಕ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರು, ಹಲವಾರು ಜನ ಪದವೀಧರ ಶಿಕ್ಷಕರು ವಿದ್ಯಾರ್ಹತೆಯನ್ನು ಹೊಂದಿದ್ರೂ ಕೂಡ ಅವರು ಪ್ರಾಥಮಿಕ ಹಂತದಲ್ಲೇ ಇದ್ದಾರೆ. ಯಾರ್ಯಾರಿಗೆ ಅರ್ಹತೆ ಇದೆ ಅಂತವ್ರನ್ನ ಗುರುತಿಸಿ ಸುಮಾರು ರಾಜ್ಯದಾದ್ಯಂತ 80,000 ಹೆಚ್ಚು ಜನ ಪದವೀಧರರು ಶಿಕ್ಷಕರು ಪ್ರಾಥಮಿಕ ಶಾಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರೆಲ್ಲ ಪದೋನ್ನತಿಗಾಗಿ ಸಾಕಷ್ಟು ಹೋರಾಟ ಮಾಡ್ತಿದ್ದಾರೆ ಪ್ರಮೋಷನ್ಗೆ ಅಂತ.
ಅವರ ಹೋರಾಟಕ್ಕೆ ಬೆಂಬಲ ನೀಡದಿರ್ಬೋದು. ಹಾಗೆ ಹೈಸ್ಕೂಲ್ನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಕಾಲೇಜಿಗೆ ಪ್ರಮೋಷನ್ ಏನು ಕೇಳ್ತಿದ್ದಾರೆ ಅವರ ಒಂದು ಹೋರಾಟಕ್ಕೆ ಬೆಂಬಲ ನೀಡದಿರ್ಬೋದು. ಹಾಗೆ ಸರ್ಕಾರಿ ನೌಕರರ ಒಂದು ವೈಜ್ಞಾನಿಕ ವರ್ಗಾವಣೆ ನೀತಿಯನ್ನು ತರೋದು, ಅದಕ್ಕೆ ಬೆಂಬಲ ನೀಡದಿರ್ಬೋದು. ಈ ರೀತಿ ಎಲ್ಲರ ಸಮಸ್ಯೆಗಳಿಗೆ, ಸರ್ಕಾರಿ ನೌಕರರ ಎಲ್ಲ ನ್ಯಾಯಯುತ ಬೇಡಿಕೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ನಾನು ಮಾಡ್ತೇನೆ. ಜೊತೆಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಏನು ಹಲವಾರು ಸವಾಲುಗಳನ್ನು ಎದುರಿಸ್ತಿದ್ದಾವೆ, ಅವರಿಗೂ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡತಕ್ಕಂಥ ನೌಕರರಿಗೆ ಒಂದು ಉದ್ಯೋಗ ಭದ್ರತೆ ಇರ್ಬೋದು, ಅಥವಾ ಆಡಳಿತ ಮಂಡಳಿಗಳಿಗೆ ಏನು ಸರ್ಕಾರದ ಅಥವಾ ಇಲಾಖೆಯ ಒಂದು ಇಂಟರ್ಫೆರೆನ್ಸ್ ಏನಿದೆ, ಅಥವಾ ಖಾಸಗಿ ಶಾಲಾ ನಿರ್ವಹಣೆಯಲ್ಲಿ ದೈನಂದಿನ ಚಟುವಟಿಕೆಗಳಲ್ಲಿ ಒಂದು ಅವರ ಆಡಳಿತ ನಡೆಸೋದಕ್ಕೆ ಕೆಲವೊಂದು ಕಡೆ ಹಲವಾರು ರೀತಿ ನೀತಿಗಳನ್ನು ಹೇಳಿಕೊಂಡು ಇಲಾಖಾಧಿಕಾರಿಗಳು ಆಲೋಚನೆ ಮಾಡ್ತಿರ್ತಾರೆ, ಆ ವಿಚಾರಗಳಿರ್ಬೋದು. ಈ ರೀತಿ ಎಲ್ಲ ವಿಚಾರಗಳ ಬಗ್ಗೆ ಒಂದು ಧ್ವನಿ ಎತ್ತೋದಕ್ಕೆ ಸರ್ಕಾರದ ಹಂತದಲ್ಲಿ ನಾನು ಮನಸ್ಸು ಮಾಡಿ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದೇನೆ. ಹಾಗಾಗಿ ಎಲ್ಲ ಪದವೀಧರರ ಬೆಂಬಲವನ್ನು ನಾನು ನಿಮ್ಮ ವಾಹಿನಿಯ ಮುಖಾಂತರ, ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತೇನೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಮೂಲಭೂತವಾಗಿ ಮೊದಲಾಗಬೇಕಾಗಿರೋದು ನೋಂದಣಿ ಪ್ರಕ್ರಿಯೆ. ಆ ನೋಂದಣಿ ಕೆಲಸವನ್ನು ಹೆಚ್ಚು ಹೆಚ್ಚಾಗಿ ಮಾಡಬೇಕು ಅಂತೇಳಿ ನಾನು ಎಲ್ಲ ಪದವೀಧರರ ಬಂಧುಗಳಲ್ಲಿ ವಿನಂತಿ ಮಾಡುತ್ತೇನೆ. ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ ಟಿವಿ. ಇದು ಜನಪರ ಧ್ವನಿ.